ಮುಡ ಹಗರಣವಂತೆ ಅದರ ಮೇಲುಗಡೆ ಕಂಪ್ಲೇಂಟ್ಗಳು ಏನೇನು ಬಂದು ಪೊಲೀಸರ ಹತ್ರ ಮತ್ತು ಲೋಕಾಯುಕ್ತದ ಹತ್ರ ಅದರ ಮೇಲುಗಡೆ ಕಳ್ಳ ವ್ಯವಹಾರ ಮಾಡ್ಕೊಂಡು ಓಡಾಡ್ತಾರಲ್ಲ ಈ ಚೀಫ್ ಮಿನಿಸ್ಟರ್ ಮೇಲುಗಡೆ ಕೇಸ್ ಫೈಲ್ ಮಾಡಿ ಅಂದರೆ ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಬಿಡೆ ಯಾರು ಸರಿ ಲೋಕಾಯುಕ್ತ ಅಂತ ಇವ್ರ ಕಪಿ ಮುಷ್ಟಿ ಕಡೆ ಇಟ್ಕೊಂಡು ಕೂತವ್ರೆ ನಮ್ಮ ರಾಜಕಾರಣಿಗಳು ಅಂಥದ್ರಲ್ಲಿ ಒಂದು ದೊಡ್ಡ ಜಡ್ಜ್ಮೆಂಟ್ ಬಂತು. ಅದೇ ಅದು ಅಂತಲ್ಲ ನಾಗಪ್ರಸನ್ನ ಜಸ್ಟಿಸ್ ಅವ್ರ ಕಡೆಯಿಂದ ಇದು ಇವ್ರು ಏನಂತಾರೆ, ಇವ್ರಿಗೆ ಏನು ಹೇಳಬೇಕು, ನಾನು ಇವ್ರು ಯಾವ ಪದ ಬಳಕೆ ಮಾಡಿ ಹೇಳಬೇಕು, ಇವರು ತಮ್ಮ ಕಾಲ ಮೇಲೆ ತಾವೇ ಕುಲಾಡಿ ಹೊಡ್ಕೊಂಡ್ರು ಏನೋ ಅನ್ನೋ ಥರ ಹೇಳ್ತಾರಲ್ಲ ಹಾಗೆ. ಅದೇ ನಮ್ಮ ಕಾಳಿದಾಸ ಕವಿರತ್ನ ಕಾಳಿದಾಸ ಅದ್ರ ಕತೆ ಒಳಗಡೆ ಅವ ಕೂತಿರೋ ರೆಂಬೆ ಅವನೇ ಕಡ್ಕೋತಿರ್ತಾನೆ ಗೊತ್ತ. ಹಂಗೆ ಹೋಗಿ ಹೋಗಿ ಮಂಗ ಅದೇ ಹೋಗಿ ಹೋಗಿ ಜಸ್ಟಿಸ್ ನಾಗಪ್ರಸನ್ನ ಅವ್ರ ಹತ್ರ ನ್ಯಾಯ ಕೇಳಕ್ಕೆ ಹೋಗಿದ್ರಂತೆ ಇದು ಮಾಡಿ ಅಂತೇಳಿ ಅಂತ ಕ್ವಾಶ್ ಮಾಡಿ ಕೇಸು ಅಂತ ಸುಳ್ಳು ಸುಳ್ಳು ಕೇಸು ಮಾಡಿದ್ದಾರೆ ನಮ್ಮ ಮೇಲೆ ಅಂತ. ಸಾರು ಮಾತ್ರ ಜಸ್ಟಿಸ್ ನಾಗಪ್ರಸನ್ನ ಸರ್ ಎಂತ ಮಸ್ತ್ ಜಡ್ಜ್ಮೆಂಟ್ ಬರೆದವ್ರೆ ಅಂದರೆ ಈ ಜಡ್ಜ್ಮೆಂಟ ಕೇಳಿ ನಮ್ಮ ಇಡಿಗಳು ಯಾರಿಗೂ ಇದ್ದಾರೋ ಸೆಂಟರ್ ಪಂಟ್ರಲ್ಲಿ ಅವ್ರಿಗೆ ತಲೆ ಒಳಗಡೆ ಈಗ ಹತ್ಕತ್ತಂತೆ ಬಲ್ಬ್ ಹೊತ್ಕೊಂಡ್ಬಿಟ್ಟು ಇಲ್ಲಿ ದೊಡ್ಡದೊಂದು ವ್ಯವಹಾರ ನಡೆದಿದೆ ಅಂತ ಬಿಟ್ಟು ಬಂದಾರಂತ ಈಗ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಇವರೇ ಸ್ವಂತ ಕೇಸ್ ಫೈಲ್ ಮಾಡ್ಕೊಂಡು ಅದಕ್ಕೇನತ್ತೆ ಸ್ವಪ್ರೇರಿತ ಕೇಸ್ ಫೈಲ್ ಮಾಡಿಕೊಂಡು ಅದು ಒಂದಲ್ಲ ಸಿದ್ದರಾಮಯ್ಯ ಅವ್ರದ್ದು ಏನು ಹೆಂಡತಿದೆಯಲ್ಲ ಅದ್ರ ಮೇಲೆ ಅಷ್ಟೇ ಅಲ್ಲ 2015ರಲ್ಲೂ ಏನೇನೆಲ್ಲ ಅವ್ಯವಹಾರ ನಡೆದಿದೆ ಮೂಡ ಗಳಿಕಡಿಯಿಂದ 300 ಜನಗಳ ಮೇಲುಗಡೆ ನಮಗೆ ಡೌಟ್ ಉಂಟು ಸಂಶಯ ಕಳ್ಳ ವ್ಯವಹಾರ ಮಾಡಿದ್ದಾರೆ ಅಂತ ಬಂದವರಂತೆ ಈಗ ಬಂದು ಸಿಕ್ಕಾಬಟ್ಟೆ ಮಾಡ್ತಾವ್ರಂತೆ ಸಿದ್ದರಾಮಯ್ಯ ಅವ್ರಿಗೆ ಫುಲ್ಲು ಟೆನ್ಷನ್ ಆಗಿದೆಯಂತೆ. ಇಲಾಖೆ ಇಲ್ಲ ನನಗೆ ಟೆನ್ಷನ್ ಅಂತ ಅವ್ರು ಹೇಳ್ತಾರೆ, ಆದರೆ ಮುಖ ಮತ್ತೊಂದು ಹೇಳ್ತದೆ ಅವ್ರದ್ದು. ಏನೋ ವಿಚಿತ್ರ ಕಂಡ್ರಪ್ಪ, ಅಲ್ಲ ಇದರೊಳಗಡೆ ಇನ್ವೆಸ್ಟಿಗೇಷನ್ ಮಾಡೋದು ಏನುಂಟು ಬುರುಡೆ? ಅಲ್ಲ ಎಲ್ಲೋ ಹಳೇ ಕಾಲದಲ್ಲಿ ಅರಿಶಿನ ಕುಂಕುಮ ಅಂತ ಅಂದ್ಬಿಟ್ಟು ಅವ್ರು ಹಣ್ಣು ಕೊಟ್ಟಿದ್ದಂತೆ, ಹಣ್ಣು ಕೊಡೋಕ್ಕಿಂತ ಮುಂಚೆ ಕಡೆ ಅಣ್ಣನ ತಮ್ಮನ ಯಾರ ಕಡೆ ಸಿದ್ದರಾಮಯ್ಯನೂ ಹೆಂಡತಿಗೆ, ಆದರೆ ಅದಕ್ಕಿಂತ ಮುಂಚೆ ಕಡೆ ಒಂದು ಕಳ್ಳ ಕ್ರಯಪತ್ರ ನಡೆದಿದೆಯಂತೆ. ಆ ಕಳ್ಳ ಕ್ರಯಪತ್ರದ ಮೇಲುಗಡೆ ಇದು ನಿಂತಿರೋದು. ಈ ವಿಚಾರನ ನಮ್ಮ ಸುದ್ದಿ ಮಾಧ್ಯಮದ ಜನಗಳು ಅದ ಪಿನ್ ಪಾಯಿಂಟ್ ಮಾಡಿ ಹೇಳೋದೇ ಇಲ್ಲ. ಇವ್ರಿಗೆ ಗೊತ್ತಾಗಕ್ಕೆ ಇಲ್ವ ಅಥವಾ ಬೇಕಂತಲೇ ನಾಟಕ ಆಡ್ತಾವ್ರು ಇಲ್ಲಿ ಆ ಪಾರ್ಟಿ ಜನಗಳು ಈ ಪಾರ್ಟಿ ಜನಗಳು ಈ ಪತ್ರಿಕೋದ್ಯಮದಲ್ಲೆಲ್ಲ ಪಾರ್ಟಿ ಪಾರ್ಟಿಗಳೆಲ್ಲ ಅವ್ರವ್ರದೇ ಅವ್ರದ್ದೇ ಚಾನಲ್ ಮಾಡ್ಕೊಂಡಿರ್ತಾರಲ್ವ ಅವ್ರವ್ರದೇ, ಹಂಗೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ ನೋಡ್ರಪ್ಪ, ಈ ಕೇಸಿಂದ ಪೂರ ಸುಳಿ ಸೆಂಟ್ರ್ ಪಾಯಿಂಟ್ ಅದು ಎಂಥದು, ಅದು ಒಂದು ಫ್ರಾಡ್ಯುಲೆಂಟ್ ಕ್ರಯಪತ್ರ ಅಂದರೆ ಕಳ್ಳ ಕ್ರಯಪತ್ರ ನಡೆದಿರೋದು. ಆಯಿತಾ, ಕಳ್ಳ ಕ್ರಯಪತ್ರ ನಡೆದಾದ ಮೇಲುಗಡೆ ಮತ್ತೆ ಮೂಡ ಜೊತೆ ಮತ್ತೆ ವ್ಯವಹಾರ. ಈಗ ಕಳ್ಳರೆಲ್ಲೆಲ್ಲಿದ್ದಾರೆ, ಕಳ್ಳ ಕ್ರಯಪತ್ರ ಮಾಡಿರೋರು ಆಮೇಲೆ ಮೂಡ ಜೊತೆ ಕಳ್ಳ ವ್ಯವಹಾರ ಮಾಡಿರೋರು ಅಲ್ಲಿಗೆ ಮೂಡನೂ ಸೇರ್ಕತ್ತದೆ. ಮೂಡ ಮೇಲ್ಗಡೆ ಮಾಡೋದಿಲ್ವಾ ರೇಡ್ ಇಡಿ? ಹಾಂ ಮೂಡ ಅದಿಗೆ ಮೂಡ ಅಂದರೆ ಮೂಡನೇ ಅಲ್ಲ, ಮೂಡಾದ ಅಧಿಕಾರಿಗಳು ಎಷ್ಟು ಜನ ಬರ್ತಾರೋ ಯಾರ್ಯಾರೆಲ್ಲ ಸಿಕ್ಕಾಕತ್ತಾರೋ ಯಾವ ಪಾರ್ಟಿ ಜನ ಯಾವ ಎಮ್ ಎಲ್ ಎಗಳು ಇರ್ಬೋದು ಎಮ್ ಎಲ್ ಎಗಳ ಹೆಂಡತಿಯರು ಮಕ್ಕಳು ಎಲ್ಲ ಯಾರ್ಯಾರೆಲ್ಲ ಹತ್ತಿರ ಪತ್ತಿರದ ಸಂಬಂಧಿಗಳು ಅದಕ್ಕಿಂತ ಬೇನಾಮಿ ಆಸ್ತಿಗಳು ಮಾಡ್ಕೊಂಡಿರೋರು ಅದು ಯಾವ ಪಾರ್ಟಿ ಬೇಕಾರಾಗಿರ್ಬೋದು ಆಯಿತಾ, ಈ ಎಮ್ ಎಲ್ ಎ ಬೇಕಾರಾಗಿರ್ಬೋದು ಈ ಎಂ ಪಿ ಬೇಕಾರಾಗಿರ್ಬೋದು ಅವರ ಅತ್ತ ಕಾಸು ಪಾಸಲ್ಲಿರೋ ಎಲ್ಲ ಜನಗಳು ಬೇಕಾಗಿತ್ತು. ಇದನ್ನು ಮಾತ್ರ ಇವರು ನಮ್ಮ ಮೋದಿ ಗೌರ್ಮೆಂಟ್ ಜನ ಕಡೆಯಿಂದ ಇಡಿ ಜನ ಆಫೀಸರ್ಸ್ಗಳು ಯಾರ್ಯಾರಿದ್ದಾರೋ ಅಧಿಕಾರಿಗಳು ಇವರು ನ್ಯಾಯ ನೀತಿಲಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಪುಟ್ಟಿಗೆ ಕ್ಲೀನ್ ಆಯ್ತದೆ ಇಲ್ಲಿ ನಮ್ಮ ಕರ್ನಾಟಕದ ಮೂಡಾದ ಕಳ್ಳ ವ್ಯವಸ್ಥೆ ಮಾಡೋದಾದರೆ ನ್ಯಾಯ ನೀತಿಲಿ ಎಲ್ಲ ಪಾರ್ಟಿಗೂ ಒಂದೇ ಸಮಾನ ನ್ಯಾಯ ಅನ್ನೋ ಥರ ಮಾಡಬೇಕು.
ಆಗ ಹೋಗ್ತೀವಪ್ಪ ಆಗ ಹೋಗ್ತೀವಿ ಆಯ್ತಾ. ನಾವು ಎಲ್ಲ ನಿಮಗೆ ಬಿ ಜೆ ಪಿ ಸೆಂಟ್ರಲ್ಲಿ ಕೂತ್ಕೊಂಡಿರೋ ಬಿ ಜೆ ಪಿ ಜನಗಳಿಗೆ ನಾವು ಆಗ್ತೀವಿ ಮಾತ ಮಾಡಿದಾರ ನ್ಯಾಯ ನೀತಿಲಿ ಮಾಡಿ ಇನ್ವೆಸ್ಟಿಗೇಷನ್ನು ಸಿದ್ದಾಗಿ ಸಿದ್ದರಾಮಯ್ಯನ ಕಡೆ ಜನ ಅಂತೂ ಸಿಗಾಕಟ್ರದಂತೂ ಗ್ಯಾರಂಟಿ ಗ್ಯಾರಂಟಿಯು. ಅದಕ್ಕೇನಂತಾರೆ ಅದೇನ ಹೇಳಿದ್ನಲ್ಲ ಕವಿರತ್ನ ಕಾಳಿದಾಸ, ತಾನು ಕೂತಿದ್ದು ಕೊಂಬೆನ ತಾವೇ ತಾನೇ ಕಟ್ಕೊಂಡಂಗೆ ಹಂಗೆ ಮಾಡಾಗಿದೆ, ಅದು ತಪ್ಪಿಸ್ಕೊಡಕ್ಕೆ ಆಗೋ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ ಆಯ್ತಾ. ಅದಕ್ಕೆ ತಾನೇ ಈಗರು ಚಾನ್ಸ್ ಇಲ್ಲ, ಅವರೇ ಬಂದ್ಬಿಟ್ಟು ಜಪ್ತಿ ಮಾಡ್ಕೊಳಕ್ಕಿಂತ ಮುಂಚೆ ಕಡೆ ಅದನ್ನು 14 ಸೈಟ್ಗಳನ್ನ ಇವರು ಇಡಿ ಕಡೆಯಿಂದ ಬಂದು ಜಪ್ತಿ ಮಾಡ್ಕೊಡೆ ಮಾಡಿ ಹೋದವಾಗ ಹೋಗ ಮರ್ಯಾದಿನ ಉಳಿಸ್ಕೊಳಕ್ಕೆ ಇವರು ಸ್ವಂತ ತಗೊಂಡೋಗಿ ಕೊಟ್ಟು ಜನಗಳದು ಕಣ್ಣು ಮಣ್ಣು ಎರಚಿ ಕಣ್ಣಿಗೆ ಮಣ್ಣು ಎರಚಿಕೊಂಡು ಹೋಹೋ ಸಿಂಪತಿ ಅಂತಾರೆ ಗೊತ್ತಾ, ಕರುಣೆ ಬರಬೇಕು ಅವ್ರ ಮೇಲೆ. ಅಯ್ಯೋ ಪಾಪ ನೋಡ್ರಿ ಇಷ್ಟೊಂದು ಅಪ್ಪರ ಬೆಲೆದು ಆಸ್ತಿನ ಸಿದ್ದರಾಮಯ್ಯನ ಹೆಂಡತಿ ಆ ಸೀಮೆ ಪುಗ್ಸಟ್ಟೆ ಕೊಟ್ಟೇ ಬಿಡ್ರಿ ಶಿವ ಅಂತ. ಪುಗ್ಸಟ್ಟೆ ನಾನು ಎಲ್ಲಿ ಪುಗ್ಸಟ್ಟೆ ಮಾಡಿರೋದೆಲ್ಲ ಕಳ್ವ್ಯವಾರ. ಹಳೆ ಕಾಲದಲ್ಲಿ ಸಿದ್ದರಾಮಯ್ಯ ಅವರು ಇಲ್ಲಿ ತನಕ 5-5 ವರ್ಷಕ್ಕೊಂದ್ಸಲ ಎಷ್ಟೆಷ್ಟು ಸಲ ಎಲೆಕ್ಷನ್ಗೆ ನಿಂತ್ಕೊಂಡವರು ಎಲ್ಲ ನಾಮಪತ್ರಗಳನ್ನು ತೆಗೆದು ಹೆಂಡತಿ ಆಸ್ತಿ ಬಗ್ಗೆ ಕರೆಕ್ಟಾಗಿ ಎಲ್ಲೆಲ್ಲಿ ಯಾವ್ಯಾವ ತಾರೀಕಲ್ಲಿ ಏನೇನೆಲ್ಲ ಡಿಕ್ಲೇರ್ ಮಾಡೋರು ಅದ ತೆಗೆದು ನೋಡಿದ್ರೆ ಗೊತ್ತಾಗೋದಿಲ್ವಾ. ಇದನ್ನ ಇವ್ರ ಮೇಲ್ಗಡೆ ದೂರು ಕೊಟ್ಟಿರೋ ಜನಗಳು ಪತ್ತೆ ಮಾಡಿ ನೋಡೋರಿಲ್ವೋ ನೋಡಿ, ಅದನ್ನು ಬೇಕಾದ್ರೆ ಗಡಿಬಿಡಿ ಮಾಡಿಬಿಡ್ತಾರೆ. ಎಲೆಕ್ಷನ್ ಕಮಿಷನ್ನಲ್ಲಿ ಏನು ಫೈಲ್ ಆಗಿದೆಯೋ ನಾಮಪತ್ರ ಅದರಲ್ಲೇ ಘೋಟಾಲ ಮಾಡಾಕ್ತಾರೆ, ಯಾಕಂದ್ರೆ ವೈಟ್ನರ್ ಹಾಕ ಕಳ್ಳ ಬಿಸ್ನೆಸ್ ಮಾಡ್ತಾರಲ್ಲ ಇವರು. ಸ್ಟೇಟ್ ಎಲೆಕ್ಷನ್ ಕಮಿಷನ್ನು ಯಾರು ಮಾಡ್ತಾರೆ ಇಲ್ಲಿ ಕರ್ನಾಟಕದ ಸ್ಟೇಟ್ ಒಳಗಡೆ? ಎಲ್ಲಿಂದನಾದ್ರೂ ಬಂದಿರಲಿ ಕಣ್ರಪ್ಪ, ಅಧಿಕಾರಿಗಳು ಸೆಂಟರಿಂದ ಬಂದವ್ರು ಸೆಂಟರಿಂದ ಬಂದವ್ರೆ ಹಿಂಗೆ ಹೇಳ್ತಿದ್ರು ನನಗೆ. ನಾನು ಕಂಪೀಟ್ ಮಾಡಿದ್ದೆ ಅಸೆಂಬ್ಲಿ ಎಲೆಕ್ಷನ್ 2023ರಲ್ಲಿ, ಹಂಗಾಗಿ ನನಗೆ ಗೊತ್ತು ಎಲ್ಲೆಲ್ಲಿ ಜನ ಬಂದ್ಬಿಟ್ಟು ಯಾವ್ಯಾವ ಸ್ಟೇಜಲ್ಲಿ ಎಲೆಕ್ಷನ್ ನಡೆಯುವಾಗ ಏನೇನು ಕಳ್ಳಾಟಗಳು ಆಡ್ತಾರೆ ಅಂತಂದ್ಬಿಟ್ಟು ನನಗೆ ಗೊತ್ತು. ಹಾಸನದಲ್ಲಂತೂ ನಡೀತದೆ, ಯಾಕಂದ್ರೆ ಇಲ್ಲಿ ರಾವಣ ಸಾಮ್ರಾಜ್ಯ, ಎಲ್ಲ ಜನ ಒಪ್ಕೋತಾರೆ. ಜಸ್ಟಿಸ್ ನಾಗಪ್ರಸನ್ನ ಅವ್ರ ಬಾಯಲ್ಲೂ ಬಂದಿದೆ, ಕೇಳಿಸ್ಕೊಳ್ಳಿ ರಿಪಬ್ಲಿಕ್ ಸ್ಟೇಟ್ ಆಫ್ ರಾವಣನ ಅಥವಾ ಹಾಸನ್ನ ಏನೋ ಒಂದು ಹೇಳಿದರು, ನಾ ಚಂದ ಕೇಳಿಸ್ಕೊಂಡಿದ್ದೀನಿ. ಅಲ್ಲಿ ಯಾರೋ ಅಡ್ವೊಕೇಟ್ ಹೇಳಿದ್ರು, ಇವರು ಜಡ್ಜ್ ಅದನ್ನು ರಿಪೀಟ್ ಮಾಡಿ ನಗಾಡಿದ್ರು ಜೋರಾಗಿ. ಈ ಥರ ಅಲ್ಲ, ಸದ್ದು ಮಾಡ್ಕೊಂಡು ನಗಾಡಿದ್ರು. ಅಲ್ಲಿ ಕೇಳಿ ಜಡ್ಜ್ಗಳು ಬಂದ ಬರುತ್ತೆ ಹಿಂಗಿಂಗೆಲ್ಲ ಅಂದರೆ ಇವರು ಕಳ್ಳವ್ಯವಹಾರಗಳು ಇಲ್ಲಿ ಎಲೆಕ್ಷನ್ ಕಾಲದಲ್ಲಿ ನಡೆಯೋದೇನು ಇಷ್ಟರ ಮಟ್ಟಕ್ಕೆ ವಿಚಾರ ಮಾಡಿ.